वीडियो ले कर रहे ना वीडियो लाइव है पेट्रोल स्टॉप आके ಮತ್ತೆ ಹೋಗ್ತಿತ್ತು ಇಲ್ಲಿಂದು ಕೋಲಾರದ ಗಾಡಿಯನ್ನು ಹಾಕಿದ್ವಿ ಗಾಡಿಯನ್ನು ಹಾಕಿ ಬ್ಯಾಗ್ ಸೀಸ್ ಮಾಡಿ ಅಲ್ಲಿಂದ ಪೊಲೀಸ್ ಸ್ಟೇಷನ್ ಹೋಗ್ಲಿಕ್ಕಿದೆ ಅಂತೇಳಿ ಒಂದು ಗಾಡಿ ಹತ್ತಿಸಿ ಅವನು ಸೀಸರ್ ಮಾಡಿ ಗಾಡಿ ಡ್ರೈವ್ ಮಾಡ್ಕೊಂಡು ಬಂದು ಪಡವೂರ ಗಾಡಿ ಡೀಸೆಲ್ ಖಾಲಿ ಅಂತೇಳಿ ಡೀಸೆಲ್ ಹಾಕಿದ್ದು ನಾನು ಹಿಂದೆ ಮತ್ತು ಮುಂದೆ ಕಡೆಯಿಂದ ಒಂದು ಗಾಡಿ ಫಾಲೋ ಮಾಡ್ತಾ ಬರ್ತಿದ್ದೆ ಅದರಿಂದ ಅವರು ನಾನು ಹೇಳಿದೆ ನಾವು ಇಳಿಸ್ಕೊಂಡ್ಬಂದಿದ್ದಲ್ಲ ಅದಕ್ಕೆ ಸಾಫ್ಟ್ವೇರ್ ಮತ್ತು ನಿಮಗೆ ಸಂಬಂಧ ಇರೋದು ನಮ್ಮನ್ನು ಯಾಕೆ ಹೇಳಿದ್ದೇನೆ ನಿಮ್ಮ ಹೆಸರೇನಂತ ಕೇಳಿದ್ರು ನನ್ನ ಹೆಸರು ನಾನು ಸೌಕತ್ ಅಂತ ಹೇಳಿದೆ ಮತ್ತು ಅವನ ಹೆಸರು ರಾಜೇಶ್ ಅಂತ ಹೇಳಿದೆ ನಾನು ಸೌಕತ್ ಹೇಳಿದ ತಕ್ಷಣ ನಾನು ಮುಖಕ್ಕೆ ಬೀಗದಿಂದ ಹೊಡೆದು ಮುಖಕ್ಕೆ ಗಾಯ ಹಲ್ಲೆ ಮಾಡಿದ್ರು ಮುಖಕ್ಕೆ ನಂತರ ಅಲ್ಲಿಂದ ನನ್ನ ಬ್ಲಡ್ ಇಳಿಲಿಕ್ಕೆ ಸ್ಟಾರ್ಟ್ ಆಯಿತು ಮತ್ತು ಅಲ್ಲಿಂದ ನಾನು ಹೇಳ್ಕೊಂಡ್ಬಂದು ಗಾಡಿಗೆ ಫೋರ್ಸ್ ಮಾಡಿ ಗಾಡಿಯಿಂದ ಹಾಕಿದ್ರು ಅಲ್ಲಿಂದ ಸಿಂಧು ವಿನಯ ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡಿದ್ರು ಅಡ್ಮಿಟ್ ಮಾಡಿದ ತಕ್ಷಣ ಅಲ್ಲಿ ಡಾಕ್ಟ್ರ್ ಹೇಳಿದ್ರು ಫಸ್ಟ್ ಏಡ್ ಕಿಟ್ ಮಾಡಲಿಕ್ಕೆ ಹೇಳಿದ್ರು ಅದಕ್ಕೆ ಅವ್ರು ಡಾಕ್ಟ್ರ್ ಹೇಳಿದರು ಆಗೋದಿಲ್ಲ ಅವರು ತುಂಬ ಪೆಟ್ಟಾಗಿದೆ ನೀವು ಅಡ್ಮಿಟ್ ಮಾಡಬೇಕಂತ ಹೇಳಿದರು ಅದಕ್ಕೆ ಇವರು ಅಲ್ಲಿಂದ ಎಸ್ಕೇಪ್ ಆಯಿತು ಅಷ್ಟು ಸಾಹುಕಾರಿಗೆ ನಾನು ಕಾಲ್ ಮಾಡಿದೆ ಸಾಹುಕಾರ ನಾನು ವೆನ್ಲಾಕ್ ಹಾಸ್ಪಿಟಲ್ಗೆ ಅಲ್ಲಿಂದ ಕರ್ಕೊಂಡು ಹೋಗಿ ಅಷ್ಟೇ ಮಾಡಿ ಅಲ್ಲಿಂದ ನಂತರ ಇವರು ಅಲ್ಲಿಯೂ ಇಲ್ಲ ಅಂತ ಹೇಳಿದರು ಹಾಸ್ಪಿಟಲಲ್ಲಿ ಅಡ್ಮಿಟ್ ಆಗಲ್ಲ ಅಲ್ಲಿ ರೂಮ್ ಇಲ್ಲ ಅಂತ ಹೇಳಿದ್ರು ಮತ್ತು ಇವತ್ತು ಬೆಳಿಗ್ಗೆ ನಾನು ಸ್ಟೇಷನ್ಗೆ ಒಂದು ಕಂಪ್ಲೇಂಟನ್ನು ನೋಡಿದೆ ಗಾಡಿ ಕೇರಳದಿಂದ ಮಲ್ಪೆ ಮಾರ್ಗವಾಗಿ ಹೋಗುತ್ತಿರುವಾಗ ಮುಲ್ಕಿ ಪಕ್ಕ ಹೋಲ್ನಾಡು ಎಂಬ ಊರಿನ ಹತ್ತಿರ ಎರಡು ಕಾರ್ನಿಂದ ಬಂದ ವ್ಯಕ್ತಿಗಳು ನಿಮ್ಮ ಕೆಲಸ ಡ್ರೈವರ್ಗಳಾದ ರಾಜೇಶ್ ಮತ್ತು ಕಂಡಕ್ಟರ್ ಶೌಕತ್ ಇವರಿಗೆ ಏಕಾಏಕಿ ಗಾಡಿಯನ್ನು ನಿಲ್ಲಿಸಿ ತಿರುಗಿಸಿದ್ದಾರೆ. ಗಾಡಿಯ ಬ್ಯಾಂಕಲ್ಲಿ ಏನೋ ಡ್ಯೂ ಉಂಟು, ಇನ್ಸ್ಟಾಲ್ಮೆಂಟ್ ಡ್ಯೂ ಆಗಿದೆ, ಗಾಡಿ ಸೀಸ್ ಆಗ್ತಾ ಉಂಟು, ಪೊಲೀಸ್ ಸ್ಟೇಷನ್ಗೆ ಹೋಗಬೇಕಂತ ಕರ್ಕೊಂಡು ಹೋಗಿದ್ದಾರೆ. ನಂತರ ಪೆಟ್ರೋಲ್ ಹಾಕುವ ನೆಪದಲ್ಲಿ ನಮ್ಮದು ಪಣಂಬೂರು ಪೆಟ್ರೋಲ್ ಬಂಕ್ ಹತ್ತಿರ ಬಂದು ಗಾಡಿಯನ್ನು ನಿಲ್ಲಿಸಿ ಇವರ ಹೆಸರನ್ನು ಕೇಳಿ, ನಮ್ಮದು ಡ್ರೈವರ್ ಹೆಸರನ್ನು ಕೇಳಿ ರಾಜೇಶ್ ಅಂತ ಹೇಳಿದ್ದಾರೆ. ರಾಜೇಶ್ ಹೇಳಿದ್ದಕ್ಕೆ ಒಂದು 2 ಪೆಟ್ಟು ಕೆನ್ನೆಗೆ ಹೊಡೆದು ಅವರ ಹತ್ರ ಇದ್ದ 70,000 ರೂಪಾಯಿ ಬಾಡಿಗೆ ಹಣ ಹಾಗೂ 12 ಗ್ರಾಮಿನ ಚೈನನ್ನು ಎಗರಿಸಿದ್ದಾರೆ. ಹಾಗೂ ನಮ್ಮದು ಇನ್ನೊಂದು ಡ್ರೈವರ್ ಇರತಕ್ಕಂಥ ನನ್ನ ಶೌಕತ್ ಇವರಿಗೆ ಅದು ಕೀ ಇದರಿಂದ ಹೊಡೆದಿದ್ದಾರೆ ಮುಖಕ್ಕೆ. ಹೆಸರು ಹೇಳಿದ ನಂತರ, ಶೌಕತ್ ಅಂತ ಹೆಸರು ಹೇಳಿದ ನಂತರ ಹೊಡೆದಿದ್ದಾರೆ. ನನಗೆ ಮತ್ತು ಬ್ಯಾಂಕಿಗೆ ಯಾವುದೇ ರೀತಿಯ ವೈಮನಸ್ಸುಗಳಿಲ್ಲ. ನನ್ನದು ಒಂದು ಇನ್ಸ್ಟಾಲ್ಮೆಂಟ್ ಡ್ಯೂ ಆಗಿದೆ ಬ್ಯಾಂಕಿಂದ. ಅದು ಡ್ಯೂ ಆದಮೇಲೆ ನನಗೆ ಯಾವುದೇ ರೀತಿಯ ಮೌಖಿಕವಾಗಲಿ ಯಾವುದೇ ರೀತಿಯ ನೋಟಿಸ್ ಅವರು ಕೊಡಲಿಲ್ಲ. ನನ್ನದು ವೆಹಿಕಲ್ ಸೀಸ್ ಆಗ್ತಾ ಉಂಟು. ಒಮ್ಮಿಂದೊಮ್ಮೆಲೆ ಹಠಾತ್ತಾಗಿ ಬಂದು ಗಾಡಿಯನ್ನು ಹಿಡಿದು ಡ್ರೈವರ್ನಿಗೆ ಹೊಡೆದಿದ್ದಾರೆ. ಹಾಗೂ ಅವನ ಹೆಸರು ಕೇಳಿದ ಮೇಲೆ, ಶೌಕತ್ ಅಂತ ಕೇಳಿದ ಮೇಲೆ ಹೊಡೆದಿದ್ದಾರೆ. ಅದು ಯಾಕೆ ಹೊಡೆದಿದ್ದಾರೆ, ಅದರ ಹಿಂದೆ ಇರುವ ಕಾರಣ ಏನು ನನಗೆ ಬೇಕು. ಗಾಡಿ ಬ್ಯಾಂಕ್ ಅವರಿಗೆ ಕಾನೂನಾತ್ಮಕವಾಗಿ ಸೀಸ್ ಮಾಡಲಿಕ್ಕೆ ರೈಟ್ಸ್ ಇರ್ಬೋದು, ಇದು ಕಾನೂನಾತ್ಮಕ ಮಾಡಲಿಲ್ಲ. ನನ್ನ ಗಾಡಿಯನ್ನು ದರೋಡೆ ಮಾಡಿದ್ದಾರೆ, ನಂದು ಬಾಡಿಗೆ ಹಣವನ್ನು ದೋಚಿಕೊಂಡು ಹೋಗಿದ್ದಾರೆ. ನನಗೆ ಕಾನೂನಿಂದ ಸಹಾಯ, ಇದರ ಹಿಂದೆ ಏನು ಅಂತ ನನಗೆ ಸಹಾಯ ಮಾಡಿ ಕೊಡಬೇಕು. ಇಷ್ಟನ್ನು ನಾನು ಕೇಳಿಕೊಡ್ತಾ ಇರ್ತೇನೆ.